ತಾಲಿಬಾನ್ ಅಲ್ಲ ಅಲ್ಲ. ಹಂಗೆ ನಮ್ಮ ಕಾಡಲ್ಲಿ ವ್ಯೂ ನೋಡ್ಕೊಂಡು ಎಕ್ಸಾಮ್ ಬರೆಯಕ್ಕೆ ಹೋದೆ. ದಿಸ್ ಪೇಪರ್ ನೆವರ್ ಡಿಸೈಡ್ ಯುವರ್ ಫ್ಯೂಚರ್ ಅಂತ ಹೇಳ್ಕೊಂಡು ಈಚೆ ಬಂದೆ. ಮತ್ತೆ ಯಾಕೆ ಎಕ್ಸಾಮ್ ಬರೆಯಕ್ಕೆ ಬಂದೆ ಅಂತ ಕೇಳಿದ್ರು ಇವರು. ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ಎಣ್ಣೆ ಹೊಡಿತೀಯಾ? ಎಣ್ಣೆ ಹೊಡಿತೀಯಾ? ಈ ಚಳಿಲಿ ಹೋಗಿ ಎಕ್ಸಾಮ್ ಬರೀಬೇಕು ಅಂದರೆ ಅದು ಇಂಪಾಸಿಬಲ್ ಗಾಯ್ಸ್. ಆದರೂ ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಹೋಗಿ ಬರೀಲೇಬೇಕು. ಯಾಕಂದರೆ ಯೂನಿವರ್ಸಿಟಿ. ನಾನು ನನ್ನ ಬೇಬಿ ಚಳೀಲಿ ಕಾಲೇಜ್ ಹತ್ರ ಓದೋ. ಈ ಸಬ್ಜೆಕ್ಟಲ್ಲಿ ಏನಾರ ಫೇಲ್ ಆದರೆ ಈ ಮಳೆ ಚಳಿನೇ ಕಾರಣ. ಹೋಯ್ತಿದ್ದಂಗೆನೆ ಈ ಟಾಪರ್ ಸಿಕ್ಕಿದ್ರು. ಈ ಟಾಪರ್ಸ್ಗೊಂದು ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಇತ್ತು ಬಿಟ್ಟು ಹಂಗೆ ನಮ್ಮ ಲಾಸ್ಟ್ ಬೆಂಚ್ ಅವ್ರ ಹತ್ರ ಹೋದೆ. ಗೊತ್ತಲ್ಲ ಕಾಮನ್ ಡೈಲಾಗು ನಮ್ಮ ಹುಡುಗರ್ದು, ಏನು ಓದಿಲ್ಲ ಮಗ. ಹಂಗೆ ನಮ್ಮ ಕಾಡಲ್ಲಿ ವ್ಯೂ ನೋಡ್ಕೊಂಡು ಎಕ್ಸಾಮ್ ಬರೆಯಕ್ಕೆ ಹೋದೆ. ನಮ್ಮ ಫ್ರೆಂಡ್ ಏನೋ ಹೇಳ್ತಿದ್ದ, ನೀವೇ ಕೇಳಿ. ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರು ಅನ್ಯಾಯ ಮಾಡಿಲ್ಲ, ಒಬ್ಬರು ತಾಲಿಬಾನ್ ಅಲ್ಲ ಅಲ್ಲ. ಈ ನನ್ನ ಮಗನಿಂದ ದೇಶ ಹಾಳಾಗಿರೋದು ಫ್ರೆಂಡ್. ದಿಸ್ ಪೇಪರ್ ನೆವರ್ ಡಿಸೈಡ್ ಯುವರ್ ಫ್ಯೂಚರ್ ಅಂತ ಹೇಳ್ಕೊಂಡು ಈಚೆ ಬಂದೆ. ಮತ್ತೆ ಯಾಕೆ ಎಕ್ಸಾಮ್ ಬರೆಯಕ್ಕೆ ಬಂದೆ ಅಂತ ಕೇಳಿದ್ರು ಇವರು. ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ಪಾಸ್ ಆಗೋ ಮಾರ್ಕ್ಸ್ ನೋಡ್ಕೊ ಬರ್ತಿದೆ, ಅದ್ರ ಇನ್ನೊಂದು ತಪ್ಪು ಅದು ಅಂತ ಅಂದ್ಬಿಟ್ರು. ಫುಲ್ ಬೇಜಾರು. ಇವರೆಲ್ಲ ಮನೇಲಿ ಕುತ್ಕೊಂಡು ಏನ್ ಮಾಡ್ತಾರೆ ಅಂತ ಓದ್ಕೊಬರಕ್ಕಾಗಲ್ವಾ ಕ್ಲೀನಾಗಿ. ನಮಸ್ಕಾರ ಗಂಡು. ಏ ಗಂಡು ನಾನು ಈಗ ಬಂದ್ಬಿಟ್ಟು ತಪ್ಪು ತಪ್ಪು ಅಂತಾರೆ. ಏನು ಮಾಡಕ್ಕಾಗಲ್ಲ ನೋಡು. ನಿಮ್ಮ ಗ್ರೂಪಲ್ಲಿ ಒಬ್ಬ ಕರೆನ್ಸಿ ಹಾಕ್ಸ್ಕೊಳ್ದೆ ಇರ್ತಾನಲ್ಲ, ಅವನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಾಸು ಕೊಡು ಇದ್ದಿ ಹೇಳು. ಮಗ ನಿನ್ನ ಒಬ್ನೇ ಕೊಡಿಸ್ತೀನಿ ಕಣ. ಏನ್ ಕೊಡಿಸ್ತೀಯ ಹೇಳು? ಹೋಗದಾ? ಬೇಕು ಎಣ್ಣೆ ಹೊಡಿತೀಯಾ? ಎಣ್ಣೆ ಹೊಡಿತೀಯಾ? ಇಲ್ಲಿ ಹೃದಯದಲ್ಲಿದ್ದಾರೆ ಅವರು, ಅವ್ರ ಆಶೀರ್ವಾದ ಸಿಗ್ತಾರೆ ಸಾಕು ನಮ್ಗೆ. ನಮ್ಮ ಹೃದಯ. ಹಂಗೆ ನಮ್ಮ ಫ್ರೆಂಡ್ಸು ಕೇಕ್ ತತ್ತೀನಿ ಅಂತ ಅಂದ್ಬಿಟ್ಟು ಕೇಕ್ ತರಕ್ಕೆ ಹೋಗಿದ್ರು. ಹಂಗೆ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋವಂತ ರೀಲ್ಸ್ ಮಾಡ್ಕೊಂಡು ನಿಂತಿದ್ರೆ ನೋಡಿ ನೀವೇ ಏನು ಮಾಡ್ತಿದ್ರು ಅಂತ. ಇಟ್ಕೊಳ್ರಲ್ಲ ಇಬ್ರು. ಹ್ಯಾಪಿ ಬರ್ಡೇ ಬಕೆಟು. ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾವುದೋ ಒಂದು ಪಂಚ್ ಡೈಲಾಗ್ ಹೇಳ್ದ, ಸಕ್ಕದಾಗಿ ಹೇಳ್ದ. ಪುನಃ ಹೇಳು ಅಂತಿದ್ದೀವಿ, ಹೇಳ್ತಿಲ್ಲ ಅವನು. ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್. ಸರಿ ಅಂದ್ಬಿಟ್ಟು ಮನೆ ಕಡೆಗೆ ಬಂದೆ. ಕಾಲೇಜ್ಗೆ ಹೋಗಿದ್ದು ಬಂದ್ರೇ ಒಂಥರ ಖುಷಿ ಅಲ್ವಾ ಫ್ರೆಂಡ್.